ಇದನ್ನ ತಗೊಳ್ಳೋದ್ರಿಂದ ಯಾವುದೇ ಶ್ವಾಸಕೋಶದ ಸಮಸ್ಯೆ ಇರಲಿ, ಎಂತಹ ಒಣ ಕೆಮ್ಮಿರಲಿ, ಅಸ್ತಮಾ ಇರಲಿ, ಅಲರ್ಜಿ ಇರಲಿ, ಯಾವುದೇ ಶ್ವಾಸಕೋಶಕ್ಕೆ ಸಂಬಂಧಪಟ್ಟ ಕಾಯಿಲೆ ಇದ್ರೂ ಕೂಡ ಸಂಪೂರ್ಣವಾಗಿ ಗುಣವಾಗ್ತಾ ಬರುತ್ತೆ. ಸೊ ಇದನ್ನ ರೆಗ್ಯುಲರ್ ಆಗಿ ಯೂಸ್ ಮಾಡಿ, ಆಮೇಲೆ ರಿಸಲ್ಟ್ಸ್ನ ನೀವೇ ಹೇಳಿ. ಡ್ರೈ ಕಾಫ್ ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಜನಕ್ಕೆ ಬರ್ತಾ ಇದೆ ಅಲ್ವಾ? ಹೌದು ತಾನೆ? ಖಂಡಿತವಾಗ್ಲೂ ಹೌದು ಅಂತಾನೆ ಹೇಳ್ತೀರಾ. ಯಾಕೆ ಗೊತ್ತಾ? ತುಂಬಾ ಜನ ನೋಡಿದಿರಿ ಡ್ರೈ ಕಾಫ್ ಸಮಸ್ಯೆ, ಮಕ್ಳಿಗೂ ಅಷ್ಟೇ, ದೊಡ್ಡವ್ರಿಗೂ ಅಷ್ಟೇ. ಡ್ರೈ ಕಾಫ್ ಎಲ್ರಿಗೂ ಕೂಡ ಡ್ರೈ ಕಾಫ್ ಜಾಸ್ತಿ ಆಗಿದೆ. ಬಿಕಾಸ್ ಈಗಿರುವಂತಹ ವೈರಸ್ಗಳೇ ಹಾಗೆ. ವೈರಸ್ ಇಂದ ಫೀವರ್ ಬರುತ್ತೆ, ಫೀವರ್ ಬಂದೋದ್ಮೇಲೆ ಆ ಡ್ರೈ ಕಾಫ್ ಹಾಗೆ ಉಳ್ಕೊಬಿಡುತ್ತೆ, ಅಥವಾ ನೆಗಡಿ ಕೆಮ್ಮು ಆಗಿರುತ್ತೆ. ಆಮೇಲೆ ಡ್ರೈ ಕಾಫ್ ಹಾಗೇನೆ ಒಂದು 3-4 ಮಂತ್ಸ್, ಕೆಲವರಿಗೆ ತುಂಬಾ ಲಾಂಗ್ ಟರ್ಮ್ ಆಗಿ ಈ ಡ್ರೈ ಕಾಫ್ ಉಳ್ಕೊಂಡ್ಬಿಡುತ್ತೆ. ಸೊ ಈ ಡ್ರೈ ಕಾಫ್ ನನಗೂ ಕೂಡ ಎಕ್ಸ್ಪೀರಿಯನ್ಸ್ ಆಗಿದೆ. ಅಂದ್ರೆ ನನ್ನ ಮಗನಿಗೆ ಡ್ರೈ ಕಾಫ್ ಆಗಿತ್ತು. ಸೊ ಆ ಸಂದರ್ಭದಲ್ಲಿ ನನ್ನ ಮಗನಿಗೆ ನಾನು ಹೇಗೆ ಟ್ರೀಟ್ ಮಾಡಿದೆ, ಸೊ ಏನೆಲ್ಲ ಟ್ರೈ ಮಾಡಿದೆ, ಏನೆಲ್ಲ ಸರ್ಕಸ್ ಮಾಡಿದೆ, ಇದೆಲ್ಲದರ ಬಗ್ಗೆ ನಾನು ಡೀಟೇಲ್ಸ್ ಕೊಡ್ತಾ ಇದ್ದೀನಿ. ಹಾಗಿದ್ರೆ ಇನ್ಯಾಕೆ ತಡ, ಶುರು ಮಾಡೋಣವಾ? ವೆಲ್ಕಮ್ ಟು ಚಿನ್ಮೈ ಸ್ಟ್ರೀಮ್. ದಿಸ್ ಇಸ್ ಸುಧಾಶ್ರೀ ಗೌಡ. ಫ್ರೆಂಡ್ಸ್, ಇನ್ನು ಯಾರೆಲ್ಲ ಚಿನ್ಮೈ ಸ್ಟ್ರೀಮ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಅದರ ಪಕ್ಕದಲ್ಲಿರೋ ಒಂದು ಬೆಲ್ ಐಕನ್ ಇದೆಯಲ್ಲ, ಸೊ ಅದ್ರ ಮೇಲೂ ಕ್ಲಿಕ್ ಮಾಡಿ. ಸಬ್ಸ್ಕ್ರೈಬ್ ಬಟನ್ ಹತ್ರ ಬೆಲ್ ಐಕನ್ ಇದೆಯಲ್ಲ, ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ದಟ್ ನಾನು ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಫ್ರೆಂಡ್ಸ್, ಡ್ರೈ ಕಾಫ್ ಇತ್ತೀಚಿನ ದಿನಗಳಲ್ಲಿ ತುಂಬ ಜನರಿಗೆ ಆಗ್ತಾ ಇದೆ ಅಲ್ವಾ? ನಿಮಗೂ ಕೂಡ ಎಕ್ಸ್ಪೀರಿಯನ್ಸ್ ಆಗಿದೆ ಅನ್ಕೋತೀನಿ. ನನಗಂತೂ ಎಕ್ಸ್ಪೀರಿಯನ್ಸ್ ಆಗಿದೆ. ಬಿಕಾಸ್ ಈ ಡ್ರೈ ಕಾಫ್ ನನ್ನ ಮಗನಿಗೆ ಬಂದಿತ್ತು. ಸೊ ತುಂಬಾ ಕೆಮ್ತಾ ಇದ್ದ, ಎಷ್ಟು ಅಂದರೆ ಸಿಕ್ಕಾಬಟ್ಟೆ ಕೆಮ್ತಾ ಇದ್ದ. ಸೊ ಅವನಿಗೆ ಕಂಟಿನ್ಯೂಸ್ ಏನಾದರೂ ಒಂದು ಸಪೋಸ್ ಏನಾದರೂ ಹಣ್ಣು ಕೊಟ್ಟರು ಸಾಕು ಶುರುವಾಗ್ಬಿಡ್ತಾ ಇತ್ತು, ತುಂಬಾ ಜಾಸ್ತಿ ಆಗ್ತಾ ಇತ್ತು. ಇದು ಯಾವಾಗಿಂದ ಶುರುವಾಯಿತು ಅಂದರೆ, ಅವನಿಗೆ ಒಂದ್ಸಲ ಫೀವರ್ ಬಂತು. ಸೊ ಫೀವರ್ ಬಂದು ಹೋದ್ಮೇಲೆ ಅವನಿಗೆ ಕಂಟಿನ್ಯೂಸ್ ಡ್ರೈ ಕಾಫ್ ಬರ್ತಾ ಇತ್ತು. ಆವಾಗ ಡಾಕ್ಟರ್ ಹತ್ರ ಹೋದ್ವಿ. ಡಾಕ್ಟರ್ ಹೇಳಿದ್ರು ಇದು ಅಲರ್ಜಿ ಕಾಫ್ ಅಂತ. ಸೊ ಅವರೊಂದಷ್ಟು ಮೆಡಿಸಿನ್ ಕೊಟ್ಟರು, ಅದನ್ನು ನಾವು ಅವನಿಗೆ ಕೊಟ್ವಿ. ಸೊ ನೆಕ್ಸ್ಟ್ ಅದು ಹೋಗಲಿಲ್ಲ, ಇನ್ನೊಂದು ಡಾಕ್ಟರ್ ಹತ್ರ ಹೋದ್ವಿ, ಇನ್ನೊಂದು ಪೀಡಿಯಾಟ್ರಿಷಿಯನ್ ಹತ್ರ. ಅವರು ಕೂಡ ಹಾಗೆ ಹೇಳಿದರು. ಅಂದರೆ ಒಂದಷ್ಟು ಮೆಡಿಸಿನ್ ಕೊಟ್ಟರು. ಮೆಡಿಸಿನ್ ಕೊಟ್ಟಾಗ ಆ ತಕ್ಷಣ ಕೆಮ್ಮು ಹೋಗ್ತಾ ಇತ್ತು, ಮತ್ತೆ ಬರ್ತಾ ಇತ್ತು. ಸೊ ಅಲ್ಲೂ ಕೂಡ ಏನು ವರ್ಕ್ ಆಗಲಿಲ್ಲ. ಸೊ ಏನು ಮಾಡೋದಪ್ಪ ಅಂತ ತುಂಬಾ ತಲೆ ಕೆಡಿಸ್ಕೊಂಡೆ. ಬಿಕಾಸ್ ಮಕ್ಳಿಗೆ ಏನಾದರೂ ಆದರೆ ಟೆನ್ಷನ್ ಆಗಿಬಿಡುತ್ತೆ. ಸೊ ಅವನಿಗೆ ತುಂಬಾ ಕೆಮ್ತಾ ಇದ್ದ. ನನಗೂ ಕೂಡ ಏನು ರೆಮಿಡಿ ಮಾಡಬೇಕು ಅಂತ ಗೊತ್ತಿರಲಿಲ್ಲ. ಬಿಕಾಸ್ ನನಗೆ ಕಫ ಆದಾಗ ಹೇಗೆ ಟ್ರೀಟ್ ಮಾಡಬೇಕು ಅವನಿಗೆ ಅಂತ ಗೊತ್ತಿತ್ತು. ಸೊ ಯಾಕೆಂದರೆ ಡ್ರೈ ಕಾಫ್ ಫಸ್ಟ್ ಟೈಮ್ ಆಗಿತ್ತು ಅವನಿಗೆ. ಕಫ ಆದಾಗ ನಾನು ಹೇಗೆಲ್ಲ ರೆಮಿಡಿ ಮಾಡಿ ನನ್ನ ಮಗನಿಗೆ ಕೊಡ್ತೀನಿ ಅಂತ ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಆ ವಿಡಿಯೋ ಬೇಕಿದ್ರೆ ಚೆಕ್ ಮಾಡ್ಬೋದು, ಅದರ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇದೆ. ಸೊ ಮತ್ತೆ ಆ ರೀತಿ ಆಗಿದಾಗ ನನಗೆ ಹೇಗೆ ಟ್ರೀಟ್ ಮಾಡಬೇಕಂತ ಗೊತ್ತಿತ್ತು. ಹಾಗೆಯೇ ಅವ್ನಿಗೆ ಇನ್ನೊಂದ್ಸಲ ಕಫ ತುಂಬ ಆಗಿತ್ತು. ಸೊ ಕಫ ತುಂಬ ಆದಾಗ ಅದು ಇನ್ಫೆಕ್ಷನ್ ಥರ ಆಗಿತ್ತು. ಲೈಕ್ ಹೆಂಗೆ ಅಂದರೆ, ನೆಗಡಿ ಆದರೆ ಯೂಶ್ವಲಿ ಕಫ ಆದರೆ ಹೊರಗಡೆ ಬಂದ್ಬಿಡುತ್ತೆ, ನೆಗಡಿ ಕೆಮ್ಮು ಆದರೆ. ಬಟ್ ಅವ್ನಿಗೆ ಬರೀ ಕೆಮ್ಮಿತ್ತು. ಸೊ ಆ ಕಫ ತುಂಬ ಬ್ಲಾಕ್ ಆಗಿತ್ತು. ಸೊ ಆವಾಗ ಡಾಕ್ಟರು ಟ್ರೀಟ್ ಮಾಡಿದ್ರು. ಅವನಿಗೆ 1 ವೀಕ್ ಫೀವರ್ ಬರ್ತಾ ಇತ್ತು. ಸೊ ಆವಾಗ ತುಂಬಾ ಅಂದರೆ ಲೈಕ್ ನಮಗೆ ಯೂಶ್ವಲಿ ಏನಂದರೆ ಯುಗಾದಿ ಹಬ್ಬದ ಟೈಮಲ್ಲಿ ಆಗಿದ್ದು. ಸೊ ಅವನಿಗೆ ಹಬ್ಬನೂ ಮಾಡಲಿಲ್ಲ ನಾವು ಅವಾಗ. ಸೊ ಅವ್ನು ಹಾಸ್ಪಿಟಲ್ ಕರ್ಕೊಂಬರೋದು, ನೆಬ್ಯುಲೈಸೇಷನ್ ಮಾಡಿಸೋದು, ಇದೇ ಆಗಿಬಿಟ್ಟಿತ್ತು 1 ವೀಕು. ಸೊ ಅದಂತೂ ನಿಜವಾಗ್ಲೂ ತುಂಬಾ ಅಂದರೆ ಯಾರಿಗೇ ಆಗಲಿ, ಸೊ ಯಾವುದೇ ಮಕ್ಳಿಗಾದರೆ ಅವ್ರ ತಾಯಿಗೆ ತುಂಬಾ ನೋವಾಗ್ತಾ ಇರುತ್ತೆ. ಸೊ ಅದು ನಿಮಗೂ ಕೂಡ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ ಅಂತ ಅನ್ಕೋತೀನಿ. ಸೊ ಏನು ಸಣ್ಣ ಪುಟ್ಟದಾದರೂ ಮಕ್ಕಳಿಗೆ ಯೂಶ್ವಲಿ ಹರ್ಟ್ ಆಗಿಬಿಡುತ್ತೆ. ಸೊ ಈ ರೀತಿ ಆಗಿತ್ತು. ಇನ್ನು ಡ್ರೈ ಕಾಫ್ ಬಂದಾಗಂತೂ ಯಾವಾಗಲೂ ಕೆಮ್ತಾ ಇದ್ದ, ನನಗಂತೂ ನೋಡೋಕ್ಕಾಗ್ತಾ ಇರಲಿಲ್ಲ. ಸೊ ಆವಾಗ ಕೆಲವೊಂದು ರೆಮಿಡಿ ಹೇಳಿದ್ರು, ಇದನ್ನು ಟ್ರೈ ಮಾಡು, ಅದನ್ನು ಟ್ರೈ ಮಾಡು ಅಂದರೆ. ಲೈಕ್ ನಾನು ಕಸ್ತೂರಿ ಮಾತ್ರೆ ಟ್ರೈ ಮಾಡು ಅಂತ. ನಾನು ಅದನ್ನು ಒಂದು 3 ಡೇಸ್ ಕೊಟ್ಟೆ. 3 ಡೇಸ್ ಅಂದರೆ ನಾನು ತುಂಬ ಅದು ಆ್ಯಕ್ಚುಲಿ 2 ಟ್ಯಾಬ್ಲೆಟ್ಸ್ ಕೊಡಿ ಅಂತ ಹೇಳಿದರು. ನಾನು 2 ಟ್ಯಾಬ್ಲೆಟ್ ಕೊಡಲಿಲ್ಲ, ಹಾಗೂ ಒಂದೊಂದೇ ಕೊಟ್ಟೆ. ಬಟ್ ಏನೂ ವರ್ಕ್ ಆಗಲಿಲ್ಲ, ಅದರಿಂದ ಕೂಡ ಕಮ್ಮಿ ಆಗಲಿಲ್ಲ. ನೆಕ್ಸ್ಟು ಕೆಲವೊಂದು ಹೋಮ್ ರೆಮಿಡೀಸ್ನ ನಾನು ಟ್ರೈ ಮಾಡಿದೆ. ನಮ್ಮಮ್ಮ ಕೆಲವೊಂದು ಹೇಳಿದ್ರು. ಹಾಗೆ ನನ್ನ ಫ್ರೆಂಡ್ ಒಬ್ಬರು, ಅವರು ಕೂಡ ಒಂದು ರೆಮಿಡಿನ ಸಜೆಸ್ಟ್ ಮಾಡಿದ್ರು. ನಿಜವಾಗ್ಲೂ ಇದು ತುಂಬಾ ಚೆನ್ನಾಗಿ ವರ್ಕ್ ಆಯಿತು. ಏನಂತ ಅಂದರೆ, ಫಸ್ಟು ನಂಬರ್ 1 ನಾನು ಟ್ರೈ ಮಾಡಿದಂತಹ ರೆಮಿಡಿ ಏನಂತಂದರೆ, 1 ಗ್ಲಾಸ್ ಬೆಚ್ಚಗಿರೋ ನೀರಲ್ಲಿ ಒಂದು ಕಾಲು ಭಾಗದಷ್ಟು ಲೆಮನ್, ಅದಕ್ಕೆ ಬೆಲ್ಲ ಮತ್ತು ಏಲಕ್ಕಿ ಹಾಕಿ ನಮ್ಮಮ್ಮ ಇದನ್ನು ಕೊಡ್ತಾಯಿದ್ರು. ಸೊ ನಾನು ಏನು ಮಾಡಿದೆ ಅಂದರೆ, ಲೈಕ್ ಎಲ್ಲೋ ಒಂದು ಕಡೆ ಓದಿದ್ದೆ, ಬೆಲ್ಲದ ಬದಲಾಗಿ ಲೆಮನ್ ಮತ್ತು ಹನಿ ಹಾಕಿ ಅಂತ. ಸೊ ಹನಿ ಮತ್ತು ಲೆಮನ್ ಹಾಕಿದಾಗ ಬೆಚ್ಚಗಿರೋ ನೀರಲ್ಲಿ, ಸೊ ಅದೊಂದು ರಿಲೀಫ್ ಸಿಗುತ್ತೆ. ಮಕ್ಕಳು ಬ್ರೀತ್ ಮಾಡಬೇಕಾದ್ರೆ, ಕೆಮ್ಮಬೇಕಾದ್ರೆ ಅದೊಂದು ರಿಲೀಫ್ ಸಿಗುತ್ತೆ ಗಂಟ್ಲಲ್ಲಿ ಮತ್ತು ಶ್ವಾಸಕೋಶದಲ್ಲಿ. ಸೊ ಅದರಿಂದ
ಡ್ರೈ ಕಫ್ ಕಡಿಮೆ ಆಗ್ತಾ ಬರುತ್ತೆ ಅಂತ ಓದಿದ್ದೆ. ಸೊ ಅದನ್ನ ಟ್ರೈ ಮಾಡಿದೆ. ನಿಜವಾಗ್ಲೂ ಅದು ವರ್ಕ್ ಆಯಿತು, ಕಂಪ್ಲೀಟ್ ಆಗಲ್ಲ ಬಟ್ ವರ್ಕ್ ಆಯಿತು ಸ್ವಲ್ಪ ಮಟ್ಟಿಗೆ. ಸೊ ಆ್ಯಕ್ಚುಲಿ ಏನಂದರೆ ಈ ಫೀವರ್ ಎಲ್ಲ ಬರುತ್ತಲ್ಲ, ಅದು ಬಂದಾಗ ಇಮ್ಯುನಿಟಿ ಕಡಿಮೆ ಆಗಿಬಿಡುತ್ತೆ. ಆವಾಗ ಏನಾಗುತ್ತೆ, ಮಕ್ಕಳಿಗೆ ಈ ಥರದ್ದೆಲ್ಲ ಸಮಸ್ಯೆಗಳು ಶುರುವಾಗುತ್ತೆ. ಸೊ ಏನಂತ ಅಂದರೆ ಅವನಿಗೆ ಅದೆಲ್ಲ ಕಮ್ಮಿ ಆಯಿತು, ಸ್ವಲ್ಪ ಮಟ್ಟಿಗೆ, ಕಂಪ್ಲೀಟಾಗಿ ಹೋಗಲಿಲ್ಲ. ಬಟ್ ಏನಂದರೆ ಸ್ವಲ್ಪ ಮಟ್ಟಿಗೆ ರಿಲೀಫ್ ಸಿಗ್ತಾ ಇತ್ತು ಇನ್ಸ್ಟೆಂಟಾಗಿ, ಓಕೆ ಅಂತ. ಸೊ ಅದಾದಮೇಲೆ ಇನ್ನೊಂದು ರೆಮಿಡಿ ಟ್ರೈ ಮಾಡಿದೆ. 1 ಗ್ಲಾಸ್ ಮಿಲ್ಕಿಗೆ, ಬೆಚ್ಚಗಿರೋ ಹಾಲಿಗೆ ಅಥವಾ ಬಿಸಿ ಇರೋ ಹಾಲ್ಗೂ ಹಾಕ್ಬೋದು. ಸೊ ಬಿಸಿ ಇರೋ ಹಾಲಿಗೆ ಒಂದು 4ರಿಂದ 5 ಚಿಟಿಕೆಯಷ್ಟು ಒರಿಜಿನಲ್ ಅರಿಶಿಣದ ಪುಡಿ, ನೀವು ಅಂಗಡಿಲಿ ಸಿಗೋ ಅರಿಶಿಣದ ಪುಡಿ ಅಲ್ಲ, ಒರಿಜಿನಲ್ ಅರಿಶಿಣದ ಪುಡಿಯನ್ನು ಮಿಕ್ಸ್ ಮಾಡಿ ಹಾಲನ್ನು ದಿನಾ ಕೊಡ್ತಾ ಬನ್ನಿ. 1 ಗ್ಲಾಸ್ ಹಾಲನ್ನು ನೀವು ಈವ್ನಿಂಗ್ ಆದರೂ ಕೊಡ್ಬೋದು, ಮಾರ್ನಿಂಗ್ ಆದರೂ ಕೊಡ್ಬೋದು. ಬಟ್ ಈವ್ನಿಂಗ್ ಕೊಟ್ಟರೆ ಬೆಟರು. ಸೊ ಮಾರ್ನಿಂಗ್ ಕೊಟ್ಟರೆ ಯೂಶ್ವಲಿ ಅದು ಅಷ್ಟು ಬೆಟ್ರಲ್ಲ ಅಂತ ಅಂತಾರೆ. ಸೊ ಹಾಗಾಗಿ ನೈಟ್ ಟೈಮ್ ಬೇಕಿದ್ರೂ ಕೊಡ್ಬೋದು, ತೊಂದರೆ ಇಲ್ಲ. ನಾನು ಈವ್ನಿಂಗ್ ಕೊಡ್ತಾ ಇದ್ದೆ, ನೀವು ಯಾವ ಟೈಮಲ್ಲಾದರೂ ಕೊಡಿ. ಸೊ ಹಾಲನ್ನು ಕೊಡ್ತಾ ಬಂದೆ ರೆಗ್ಯುಲರ್ ಆಗಿ. ಅದರಿಂದ ಕೂಡ ಈ ಡ್ರೈ ಕಫ್ ಕಮ್ಮಿ ಆಗ್ತಾ ಬಂತು. ಸೊ ಇನ್ನೊಂದು ಏನಂದರೆ, ನನಗೆ ಯಾರೊಬ್ರು ಸಜೆಸ್ಟ್ ಮಾಡಿದರು ಅಂತ ಹೇಳಿದ್ನಲ್ಲ, ಅದನ್ನು ಕಸ್ತೂರಿ ಮಾತ್ರೆ, ಅದು ಆಯಿತು. ನೆಕ್ಸ್ಟು ಇನ್ನು ಹಾಲಿಗೆ ಅರಿಶಿನ ಮಿಕ್ಸ್ ಮಾಡೋದು ಆಯಿತು. ಸೊ ಇದರಿಂದ ಆಲ್ಮೋಸ್ಟ್ ಅವನಿಗೆ ಕಮ್ಮಿ ಆಗ್ತಾ ಬರ್ತಾ ಇತ್ತು. ನೆಕ್ಸ್ಟು ಏನಂದರೆ ರೆಮಿಡಿ, ಸೂಪರ್ ಆಗಿರೋ ರೆಮಿಡಿನ ಟ್ರೈ ಮಾಡಿದೆ. ಅದೇನು ಗೊತ್ತಾ? ಸೊ ಜ್ಯೇಷ್ಠ ಮಧು ಅಂತ ಈ ಒಂದು ಪೌಡರ್ ನೇಮ್, ಅಥವಾ ಜ್ಯೇಷ್ಠ ಮಧು ನಿಮಗೆ ಕಡ್ಡಿ ಸಿಗುತ್ತೆ. ನೀವು ಹೋಗಿ ಗ್ರಂಥಿಗೆ ಅಂಗಡಿನಲ್ಲಿ ಕೇಳಿ ತೊಗೋಬೋದು. ಸೊ ಗ್ರಂಥಿಗೆ ಅಂಗಡಿಲಿ ಕೂಡ ಸಿಗುತ್ತೆ. ಇದನ್ನು ದೊಡ್ಡವರು ಯೂಸ್ ಮಾಡ್ಬೋದು, ಚಿಕ್ಕ ಮಕ್ಕಳನ್ನು ಯೂಸ್ ಮಾಡ್ಬೋದು. ಆದರೆ ಡೋಸ್ ನೋಡ್ಕೊಳ್ಳಿ, ಮಕ್ಳಿಗೆ ಕೊಡಬೇಕಾದ್ರೆ ಕಡಿಮೆ ಡೋಸ್ ಕೊಡಿ, ದೊಡ್ಡವ್ರು ಯೂಸ್ ಮಾಡಬೇಕಾದ್ರೆ ಸ್ವಲ್ಪ ಜಾಸ್ತಿ ಡೋಸ್ ಇರಲಿ. ಬಿಕಾಸ್ ತುಂಬ ಡೋಸ್ ಆಗಿಬಿಟ್ರೆ ಯಾವುದೇ ಆಗಲಿ, ನಾವು ತೊಗೊಳ್ಳೋ 1 ಚಿಟಕಿ ತೊಗೊಳ್ಳೋ ಅಷ್ಟರಲ್ಲಿ ನಾವು 5 ಚಿಟಕಿ ತೊಗೊಂಡ್ರೆ ಅದರ ಸೈಡ್ ಎಫೆಕ್ಟ್ಸ್ ಆಗಿಬಿಡುತ್ತೆ. ನಮಗೆ ಸಪೋಸ್ ಬಾಡಿ ಹೀಟ್ ಆಗೋದು, ಅಥವಾ ಡಯೇರಿಯಾ ಶುರುವಾಗೋದು, ಅಥವಾ ಬೇರೆ ಏನಾದರೂ ಸಮಸ್ಯೆ ಆಗಿಬಿಡುತ್ತೆ. ಹಾಗಾಗಿನೇ ಯಾವುದೇ ಒಂದು ರೆಮಿಡಿನ ಟ್ರೈ ಮಾಡ್ತಾ ಇದ್ದೀರಾ ಅಂತ ಅಂದರೆ ಅದರ ಡೋಸ್ ಕಡಿಮೆನೇ ಇರಬೇಕು. ನೀವು ಬೇಕಿದ್ರೆ ಕಡಿಮೆಯಿಂದ ನಿಮಗೆ ಡಾಕ್ಟರ್ ಸಜೆಸ್ಟ್ ಮಾಡಿದ್ರು ಇಷ್ಟು ಡೋಸ್ ಅಂದರೆ ಅದು ಓಕೆ. ಬಟ್ ನೀವೇ ರೆಮಿಡಿನ ಟ್ರೈ ಮಾಡ್ತಾ ಇದ್ದೀರಾ ಅಂತಂದರೆ ಡೋಸ್ ಯಾವಾಗಲೂ ಕಡಿಮೆನೇ ಇರಬೇಕು, ಜಾಸ್ತಿ ಡೋಸ್ ಆಗಬಾರ್ದು. ಸೊ ಕಡಿಮೆ ಡೋಸಲ್ಲೇ ನೀವು ಶುರು ಮಾಡಿ. ನಾನು ನನ್ನ ಮಗನಿಗೆ ಒಂದೇ ಒಂದು ಚಿಟಕಿಯಷ್ಟು ಕೊಡ್ತಾ ಇದ್ದೆ, ಒಂದೇ ಒಂದು ಚಿಟಕಿಯಷ್ಟು ಜ್ಯೇಷ್ಠ ಮಧು ಪೌಡರ್, ಅದ್ರ ಜೊತೆಗೆ ಹನಿಯನ್ನು ನೀವು ಅರ್ಧ ಸ್ಪೂನ್ ಬೇಕಾದರೂ ಕೊಡ್ಬೋದು, ತೊಂದರೆ ಇಲ್ಲ. ಬಟ್ 1 ವರ್ಷದ ಒಳಗಿನ ಮಕ್ಕಳಿಗೆ ಕೊಡೋದಕ್ಕೆ ಹೋಗಬೇಡಿ. ಸೊ ಇದರಿಂದ 1 ವರ್ಷದ ಒಳಗಿನ ಮಕ್ಕಳಿಗೆ ಜೇನುತುಪ್ಪದಲ್ಲಿ ಏನಾದ್ರು ಮಿಕ್ಸ್ ಮಾಡಿಕೊಟ್ರೆ ನಿಮ್ಮ ಮಗುವಿಗೆ ಲೂಸ್ ಮೋಷನ್ ಆಗೋ ಸಾಧ್ಯತೆ ತುಂಬಾ ಇರುತ್ತೆ. ಹಾಗಾಗಿ 1 ವರ್ಷ ಮೇಲ್ಪಟ್ಟಂಥ ಮಕ್ಕಳಿಗೆ ನೀವು ಡೋಸ್ ನೋಡ್ಕೋಬೇಕಾಗತ್ತೆ. ನೀವು ಒಂದು ಚೂರಷ್ಟು, ಇಷ್ಟು ತೊಗೊಂಡು ಒಂದು ಚಿಟಿಕಿಗಿಂತ ಕಡಿಮೆ ತೊಗೊಂಡು ಜ್ಯೇಷ್ಠ ಮಧು ಪೌಡರನ್ನು ಅದಕ್ಕೆ 2 to 3 ಡ್ರಾಪ್ಸ್ ಹನಿಯನ್ನು ಮಿಕ್ಸ್ ಮಾಡಿ ಕೊಡಿ. ನೀವಿನ್ನೂ ಮಕ್ಕಳು 2 year 3 year ಆಗಿತ್ತು ಅಂದರೆ 1 ಚಿಟಿಕೆಯಷ್ಟು ಹಾಕ್ಕೊಂಡು, ಸೊ ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಹನಿನ ಮಿಕ್ಸ್ ಮಾಡಿ ರೆಗ್ಯುಲರ್ ಆಗಿ ಬೆಳಗ್ಗೆ ನೈಟ್ ಮಲಗೋಕ್ಕಿಂತ ಮುಂಚೆ ಮತ್ತು ಮಾರ್ನಿಂಗ್ ಖಾಲಿ ಹೊಟ್ಟೆಲಿ ಕೊಟ್ಟರು ನಡೆಯುತ್ತೆ, ಅಥವಾ ತಿಂಡಿ ಆದಮೇಲೆ ಕೊಟ್ಟರು ನಡೆಯುತ್ತೆ. ಸೊ ಇದನ್ನು ರೆಗ್ಯುಲರ್ ಆಗಿ 1 week ಕೊಡ್ತಾ ಬನ್ನಿ, ಕಂಪ್ಲೀಟಾಗಿ ಕ್ಯೂರ್ ಆಗಿಬಿಡುತ್ತೆ. ನಿಜವಾಗ್ಲೂ ಇದು ನಾನು ಟ್ರೈ ಮಾಡಿ ನಿಮ್ಗೆ ಹೇಳ್ತಾ ಇರೋದು, ಸುಮ್ಮನೆ ಹೇಳ್ತಾ ಇಲ್ಲ ಈ ಒಂದು ರೆಮಿಡಿನ. ಬಿಕಾಸ್ ಇಷ್ಟು ಕಾನ್ಫಿಡೆಂಟ್ ಆಗಿ ನಿಮಗೆ ಹೇಳ್ತಾ ಇದ್ದೀನಿ ಅಂದರೆ ಅದೇ ಗೊತ್ತಾಗುತ್ತೆ, ಅಲ್ಲೇ ಗೊತ್ತಾಗುತ್ತೆ ನಿಮಗೆ. ಸೊ ನಾನು ಇದರಲ್ಲಿ 100% ರಿಸಲ್ಟನ್ನು ತೊಗೊಂಡಿದ್ದೀನಿ, ಹಾಗಾಗಿ ನಿಮಗೆ ಹೇಳ್ತಾ ಇದ್ದೀನಿ. ಸೊ ಇನ್ನು ಈ ಜ್ಯೇಷ್ಠ ಮಧು ಪೌಡರನ್ನು ಇಷ್ಟು ಕೊಡ್ಬೋದು. ಇನ್ನು ಮಕ್ಕಳಿಗೆ ಈ ಕಡ್ಡಿ ಇರುತ್ತೆ ಜ್ಯೇಷ್ಠ ಮಧುದು, ಸೊ ಅದನ್ನು ತೇಯ್ದುಬಿಟ್ಟು ಅದಕ್ಕೆ ನೀವು ಜೇನುತುಪ್ಪ ಮಿಕ್ಸ್ ಮಾಡಿ ಕೊಡ್ಬೋದು. ಅದನ್ನು ಒಂದು 1/4 ಚಮಚದಷ್ಟು ನೀವು ಮಕ್ಕಳಿಗೆ ಕೊಡ್ಬೋದು ಎವ್ರಿ ಮಾರ್ನಿಂಗ್ ಮತ್ತು ಎವ್ರಿ ನೈಟ್. ಸೊ ಇದಿಷ್ಟು ಮಕ್ಕಳಿಗಾದರೆ, ಇನ್ನು ದೊಡ್ಡವ್ರಿಗೆ 5ರಿಂದ 6 ಚಿಟಿಕೆಯಷ್ಟು ಜ್ಯೇಷ್ಠ ಮಧು ಪೌಡರ್ ಮತ್ತು ಅದಕ್ಕೆ 1 ಸ್ಪೂನ್ ಹನಿಯನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿ ನೀವು ರೆಗ್ಯುಲರ್ ಆಗಿ ತೊಗೊತಾ ಬಂದರೆ ನಿಮಗೆ ಕಫ ಇರುತ್ತಲ್ಲ, ಈ ಅಸ್ತಮ ಅಂತ ಏನು ಹೇಳ್ತಾರೆ, ಈ ಅಸ್ತಮ ಪೇಷಂಟ್ಸ್ಗೂ ಕೂಡ ಇದು ವರ್ಕ್ ಆಗುತ್ತೆ. ಸೊ ಅಸ್ತಮ ಪೇಷಂಟ್ಸ್ಗೂ ಕೂಡ ಇದು ಚೆನ್ನಾಗಿ ಟ್ರೀಟ್ ಮಾಡುತ್ತೆ. ಬಿಕಾಸ್ ನಮ್ಮ ಲಂಗ್ಸಲ್ಲಿ, ನಮ್ಮ ಶ್ವಾಸಕೋಶದಲ್ಲಿ ಏನಾದರೂ ಇನ್ಫೆಕ್ಷನ್ ಆಗಿದ್ರೆ, ಏನಾದರೂ ಸಮಸ್ಯೆ ಆಗಿದ್ರೆ ಇದು ಟ್ರೀಟ್ ಮಾಡ್ತಾ ಬರುತ್ತೆ. ಸೊ ಇದರಿಂದ ಕಡಿಮೆ ಆಗ್ತಾ ಬರುತ್ತೆ. ಆದರೆ ಒಂದಿನದಲ್ಲಿ ನಿಜವಾಗ್ಲೂ ಆಗೋದಿಲ್ಲ. ಯಾವುದೇ ರೆಮಿಡೀಸ್ ಟ್ರೈ ಮಾಡ್ತಿದ್ದೀವಿ ಅಂದರೆ ತುಂಬ ಪೇಷನ್ಸ್ ಇರಬೇಕು. ಸೊ ಪೇಷನ್ಸ್ ಇಟ್ಕೊಂಡು ವೆಯ್ಟ್ ಮಾಡಬೇಕು ರಿಸಲ್ಟ್ಸ್ಗೋಸ್ಕರ. ಇಲ್ಲ ಅಂತಂದರೆ ಒಂದಿನದಲ್ಲಿ ಖಂಡಿತವಾಗ್ಲೂ ಆಗೋದಿಲ್ಲ. ಸೊ ನಾನೇ ಟ್ರೈ ಮಾಡಿ ಸ್ವತಃ ನಿಮ್ಗೆ ಹೇಳ್ತಾ ಇರುವಂಥದ್ದು. ಸೊ ಇಷ್ಟು ಈ ಒಂದು ಜ್ಯೇಷ್ಠ ಮಧುವಿನ ಯೂಸ್ ಆದರೆ
ಇದನ್ನ ನಾರ್ಮಲ್ ಮಕ್ಳಿಗೂ ಕೂಡ ಕೊಡ್ಬೋದು. ಇದರಿಂದ ಮಕ್ಕಳ ನೆನಪಿನ ಶಕ್ತಿ ಜಾಸ್ತಿ ಆಗುತ್ತೆ. ಸೊ ಯಾವಾಗ ಕೊಡಬೇಕು? ವಾರದಲ್ಲಿ 2 ಬಾರಿ ಕೊಡಿ. ಅದು ಜಾಸ್ತಿ ಡೋಸ್ ಕೊಡಬೇಡಿ. ಒಂದು ಚಿಟಿಕೆಯಷ್ಟು ಒಂದು ಅರ್ಧ ಸ್ಪೂನ್ ಜೇನುತುಪ್ಪಕ್ಕೆ ಹಾಕಿ ವಾರದಲ್ಲಿ 2 ಬಾರಿ ಕೊಡ್ತಾ ಬನ್ನಿ. ಇದರಿಂದ ಮಕ್ಕಳಿಗೆ ಇಮ್ಯುನಿಟಿ ಇಂಪ್ರೂವ್ ಆಗುತ್ತೆ. ಅಷ್ಟೇ ಅಲ್ಲ, ಮಕ್ಕಳಿಗೆ ನೆನಪಿನ ಶಕ್ತಿ ಜಾಸ್ತಿ ಆಗ್ತಾ ಬರುತ್ತೆ. ಸೊ ಇದಿಷ್ಟು ಡ್ರೈ ಕಾಫ್ಗೆ ಮತ್ತೆ ನೆನಪಿನ ಶಕ್ತಿಗಾಯ್ತು. ಇನ್ನು ನೆಕ್ಸ್ಟ್ ಇದನ್ನ ಯಾರು ತಗೋಬಾರ್ದು ಅಂದರೆ ಗರ್ಭಿಣಿ ಸ್ತ್ರೀಯರು ತಗೊಳ್ಳೇಬಾರ್ದು. ಬಿಕಾಸ್ ಗರ್ಭಿಣಿ ಸ್ತ್ರೀಯರು ಇದನ್ನ ತಗೊಂಡ್ರೆ ಮಗುವಿನ ನೆನಪಿನ ಶಕ್ತಿ ಕಡಿಮೆ ಆಗ್ಬಿಡುತ್ತೆ. ಹೊಟ್ಟೆ ಒಳಗಿರುವಂಥ ಮಗುವಿನ ನೆನಪಿನ ಶಕ್ತಿ ಕಡಿಮೆ ಆಗ್ಬಿಡುತ್ತೆ. ಹಾಗಾಗಿ ಗರ್ಭಿಣಿ ಸ್ತ್ರೀಯರ ಇದನ್ನ ಟ್ರೈ ಮಾಡೋದಕ್ಕೆ ಹೋಗಬೇಡಿ. ಸೊ ಇನ್ನು ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮತ್ತಷ್ಟು ಯೂಸ್ಫುಲ್ ಇನ್ಫಾರ್ಮೇಷನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಕೊಡ್ತೀನಿ. ವಿಲ್ ಮೀಟ್ ಇನ್ ನೆಕ್ಸ್ಟ್ ವಿಡಿಯೋ. Until then, bye bye.